ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಟೆಕ್ಕಿಂಗ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಸಂತೋಷ್. ಲಾಸ್ಟ್ ವಿಡಿಯೋದಲ್ಲಿ ನಾವು ಈ ಡಿಬೋಟ್ N10 ಅನ್ಬಾಕ್ಸಿಂಗ್ ಮಾಡಿದ್ದೋ. ಆ ಬಾಕ್ಸ್ ಒಳಗಡೆ ಏನೇನು ಕೊಟ್ಟಿದ್ದಾವೆ ಅಂತ ನೋಡಿದ್ದೋ. ಬಟ್ ಈ ವಿಡಿಯೋದಲ್ಲಿ ಇದ್ರದ್ದು ಪರ್ಫಾರ್ಮೆನ್ಸ್ ಹೇಗಿದೆ, ಇದು ವ್ಯಾಕ್ಯೂಮಿಂಗ್ ಹೆಂಗೆ ಮಾಡುತ್ತೆ, ಮಾಪಿಂಗ್ ಹೆಂಗೆ ಮಾಡುತ್ತೆ ಅನ್ನೋದು ನೋಡೋಣ. ಜೊತೆಗೆ ವ್ಯಾಕ್ಯೂಮಿಂಗಲ್ಲಿ ಡಿಫ್ರೆಂಟ್ ಪಾರ್ಟಿಕಲ್ಸ್ನ ಇದು ಯಾವ ಥರ ಸಕ್ ಮಾಡುತ್ತೆ, ಜೊತೆಗೆ ಮಾಪಿಂಗ್ ಮಾಡಬೇಕಾದಾಗ ಯಾವ್ಯಾವ ಥರ ಕಲೆಗಳನ್ನ ಇದು ತೆಗೆಯುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಲೈವ್ ನೋಡೋಣ. ಇದು ಜಿನಿಯನ್ ಆಗಿ ಒಂದು ರಿವ್ಯೂ ಮಾಡಿರೋದು. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಫ್ರೆಂಡ್ಸ್, ಈ ಒಂದು ರೋಬೋ ವರ್ಕ್ ಆಗಬೇಕಂದ್ರೆ ಅಪ್ಲಿಕೇಶನ್ ಇರಲೇಬೇಕು. ಅಪ್ಲಿಕೇಶನ್ ಥ್ರೂನೇ ಇದು ವರ್ಕ್ ಆಗೋದು. ಸೆಕೆಂಡ್ ಏನಪ್ಪ ಅಂತಂದರೆ ಇದು ಮತ್ತು ರೋಬೋ ಮತ್ತು ನಿಮ್ಮ ಮೊಬೈಲು ಅಥವಾ ಟ್ಯಾಬ್ ಯಾವುದು ಒಂದೇ ವೈಫೈ ನೆಟ್ವರ್ಕಲ್ಲಿ ಇರಬೇಕು. ಹೇಗೆ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಅಕೌಂಟ್ ಹೇಗೆ ಕ್ರಿಯೇಟ್ ಮಾಡ್ಕೊಂಡು ರಿಜಿಸ್ಟರ್ ಮಾಡಿಕೊಂಡು ಹೇಗೆ ಇದನ್ನ ಕನೆಕ್ಟ್ ಮಾಡ್ಕೋಬೇಕಂತ ಅಂದ್ಬಿಟ್ಟು N8 ಪ್ರೋನ ನಾನು ರಿವ್ಯೂ ಮಾಡಬೇಕಾದಾಗಲೇ ತೋರಿಸಿದ್ದೀನಿ. ನಾನು ಆ ಒಂದು ವಿಡಿಯೋದು ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಫುಲ್ಲು ಡೀಟೇಲಾಗಿ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ನೋಡ್ಬೋದು. ಫ್ರೆಂಡ್ಸ್, ಫಸ್ಟು ಪ್ಲೇಸ್ಟೋರ್ಗೆ ಹೋಗಬೇಕು. ಪ್ಲೇಸ್ಟೋರ್ಗೆ ಹೋದರೆ ಇಲ್ಲಿ ನೋಡಿ, ನಮ್ಮದು ಆಲ್ರೆಡಿ ECOVACS ಹೋಮ್ ಅಂತ ಟೈಪ್ ಮಾಡಿದ್ರೆ ಈ ಥರ ಆ್ಯಪು ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಓಪನ್ ಅಂತ ಕೊಡೋಣ. ನೆಕ್ಸ್ಟ್ ಇಲ್ಲಿ ಕ್ರಿಯೇಟ್ ಎ ಮ್ಯಾಪ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಡಿ. ಸ್ಟಾರ್ಟ್ ಅಂತ ಕೊಡ್ತು ಅಂದರೆ ಇಲ್ಲಿ ಆಟೋಮೆಟಿಕ್ಕಾಗಿ ಅದೇನು ಮಾಡುತ್ತೆ, ಅದೇ ಒಂದು ಕ್ಲೀನಿಂಗ್ ಮಾಡಿಕೊಂಡು ಜೊತೆಗೆ ಮ್ಯಾಪ್ನ ಅದು ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ನೋಡಿ ಯಾವ ಥರ ನೀಟಾಗಿ ಕಾರ್ನರ್ಗೆಲ್ಲ ಹೋಗಿ ಅದು ಮ್ಯಾಪಿಂಗ್ ಮಾಡ್ಕೊಳ್ಳುತ್ತೆ. ಫಸ್ಟು ನೆಕ್ಸ್ಟ್ ಇದು ರೂಮ್ಗೆ ಎಂಟ್ರಿ ಆಗುತ್ತೆ. ಇಲ್ಲಿ ಮೊಬೈಲಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು ನೀವು ನೋಡಿ. ನೋಡಿ, ಫುಲ್ ಎಲ್ಲ ಕ್ಲೀನ್ ಆದಮೇಲೆ ಆಟೋಮೆಟಿಕ್ಕಾಗಿ ಈ ಥರ ಮ್ಯಾಪ್ ಕ್ರಿಯೇಟ್ ಆಗುತ್ತೆ. ಡಿಫ್ರೆಂಟ್ ಏರಿಯಾಸ್ಗಳನ್ನ ಅದು ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ನೋಡಿ, ಇಷ್ಟು ಸಣ್ಣ ಸ್ಪೇಸ್ ಇದ್ರೂ ಕೆಳಗಡೆ ಯಾವ ಥರ ಅದು ಹೋಗಿ ಕ್ಲೀನ್ ಮಾಡ್ತೈತೆ ಅಂತ ಒಂದು ಎಕ್ಸಾಂಪಲ್ಲು. ಫ್ರೆಂಡ್ಸ್, ಇದು ಕ್ಲೀನ್ ಆದಮೇಲೆ ಇದರಲ್ಲಿ ಎಷ್ಟು ಡಸ್ಟು ಕಲೆಕ್ಟ್ ಆಗಿದೆ ಅಂತ ನೋಡೋಣ. ಈಗ ನೋಡಿ, ಈಗ ಇದನ್ನು ಓಪನ್ ಮಾಡ್ತಾ ಅಂದರೆ ಇದು ಡಸ್ಟ್ಬಿನ್. ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ನೀವು ಎಷ್ಟು ಡಸ್ಟ್ ಇಲ್ಲಿ ಕಲೆಕ್ಟ್ ಆಗಿದೆ ಅಂತ ನೋಡಿ. ಇದು ಒಂದು ಸತಿ ಕ್ಲೀನಿಂಗ್ಗೆ ಇಷ್ಟು ಡಸ್ಟ್ನ ಇದು ಕಲೆಕ್ಟ್ ಮಾಡ್ಕೊಂಡಿದೆ. ಇದನ್ನು ಜಸ್ಟ್ ಇಲ್ಲಿ ಓಪನ್ ಇದೆ, ಇಲ್ಲಿ ಹಿಂಗೆ ಕ್ಲಿಕ್ ಮಾಡಿ ಇದನ್ನು ಹಿಂಗೆ ಪ್ರೆಸ್ ಮಾಡ್ತು ಅಂತ ಅಂದರೆ ಇಲ್ಲಿ ಇದು ಓಪನ್ ಆಗುತ್ತೆ. ಆವಾಗ ಡಸ್ಟನ್ನ ಇದು ಕ್ಲೀನ್ ಮಾಡ್ಬೋದು. ಫ್ರೆಂಡ್ಸ್, ಈ ಒಂದು ಪೇಪರ್ ಪೀಸ್ ಆಗಲಿ, ಇಲ್ಲಿ ಒಂದು ಹಿಟ್ಟು ಉದುರಿರೋದಾಗಲಿ, ಅಥವಾ ಇಲ್ಲಿ ಬಿಸ್ಕೆಟ್ ಪೌಡ್ರ್ ಚೆಲ್ಲಿದೆ, ಇದು ಹೇಗೆ ಇದು ಕ್ಲೀನ್ ಮಾಡುತ್ತೆ ಅನ್ನೋದನ್ನ ಒಂದು ಲೈವ್ ಪರ್ಫಾರ್ಮೆನ್ಸ್ ನೋಡೋಣ. ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಯಾವುದೇ ಒಂದು ಲೈಕ್ ಇದೇ ಆಗಲಿ ಹಸಿಟೇ ಆಗಲಿ ಏನು ಸಹ ಇಲ್ಲಿ ಇಲ್ಲ. ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಫ್ರೆಂಡ್ಸ್, ಇವಾಗ ನೋಡಿ, ಆವಾಗಲೇ ನಾವು ಅನ್ಬಾಕ್ಸಿಂಗ್ ಮಾಡಿದಾಗ ಇದು ಒಂದು ಮಾಪಿಂಗ್ ರಿಯೂಸಬಲ್ ಮ್ಯಾಪಿಂಗ್ ಪ್ಯಾಡ್ ಕೊಟ್ಟಿದ್ದ. ಇದು ನೋಡಿ, ಇದು ಜಸ್ಟ್ ಹೀಗೆ ಇಲ್ಲಿ ವೆಲ್ಕ್ರಮ್ ಕೊಟ್ಟಿದ್ದಾನೆ. ಈಗ ಅಟ್ಯಾಚ್ ಮಾಡೋದಷ್ಟೇ. ನಾವು ಇದು ಮಾಡಬೇಕಾದಾಗ, ಕ್ಲೀನ್ ಮಾಡಬೇಕಾದಾಗ ಮತ್ತು ರಿಯೂಸ್ ಮಾಡಬೇಕಾದಾಗ ಇದು ಜಸ್ಟ್ ಹಿಂಗೆ
ಹಿಂಗೆ ರಿಮೂವ್ ಮಾಡಿ ಹಿಂಗೆ ಅಟ್ಯಾಚ್ ಮಾಡೋದಷ್ಟೇ ಇದು. ಇವಾಗ ಇದಕ್ಕೆ ಇಲ್ಲಿ ನೋಡಿ ಈ ಥರ ಲಾಕಿಂಗ್ ಕೊಟ್ಟಿರ್ತಾನೆ, ಜಸ್ಟ್ ಹಿಂಗೆ ಲಾಕ್ ಮಾಡೋದು. ನೆಕ್ಸ್ಟ್ ಇಲ್ಲಿ ಒಂದು ಹೋಲ್ ಕೊಟ್ಟಿರ್ತಾನೆ. ನಾನು ಆವಾಗಲೇ ಹೇಳ್ದಂಗೆ ಓನ್ಲಿ ಡ್ರಿಂಕಿಂಗ್ ವಾಟರ್ ಅಷ್ಟೇ ಇದಕ್ಕೆ ಫಿಲ್ ಮಾಡಬೇಕಾಗಿದೆ. ಮತ್ತು ಇದಕ್ಕೆ ಯಾವುದೇ ಸಹ ಡಿಟರ್ಜೆಂಟ್ಗಳನ್ನ ಯೂಸ್ ಮಾಡೋಂಗಿಲ್ಲ, ಯಾವುದೇ ಕ್ಲೀನಿಂಗ್ ಎಲಿಮೆಂಟ್ಸ್ನ ಇದಕ್ಕೆ ಹಾಕೋಂಗಿಲ್ಲ. ಅಟ್ಯಾಚ್ ಮಾಡಾಯಿತು ಫ್ರೆಂಡ್ಸ್. ಇದು ನಾನು ಆರ್ಟಿಫಿಷಿಯಲಾಗೆ ಕ್ರಿಯೇಟ್ ಮಾಡಿರೋ ಒಂದು ಸ್ಟೈನ್ಸ್ಗಳು. ಇದು ಬಂದು ಸೋಯಾ ಸಾಸ್ ಚೆಲ್ಲಿದ್ದೀನಿ, ಇಲ್ಲಿ ಬಂದು ಸ್ವಲ್ಪ ಟೊಮೊಟೊ ಕೆಚಪ್ ಚೆಲ್ಲಿದ್ದೀನಿ, ಇಲ್ಲಿ ಬಂದು ಇದು ಬಂದು ಒಂದು ಯೆಲ್ಲೋ ಕಲರ್, ಇದು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಇದು ಒಂದು ರೆಡ್ ಕಲರು. ಈ ಥರ ನಮ್ಮದು ಫುಲ್ಲು ಒಂದು ಡಿಫ್ರೆಂಟ್ ಒಂದು ಸ್ಟೈನ್ಸ್ಗಳು ಕ್ರಿಯೇಟ್ ಮಾಡಿದ್ದೀನಿ. ನೋಡೋಣ ಇದು ಹೇಗೆ ಮಾಪ್ ಮಾಡುತ್ತೆ ಅಂತ. ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಇದು ಕಲ್ಲರು ಇದು ತುಂಬ ಹೈ ಇರೋದ್ರಿಂದ ಅದೇನು ಮಾಡ್ತೈತೆ, ಕಲ್ಲರು ಅದನ್ನ ತೆಗಿಯೋಕ್ಕಾಗ್ತಾಯಿಲ್ಲ. ಬಟ್ ಇದು ಕ್ಲೀನಿಂಗ್ ಅಂತೂ ಮಾಡಿದೆ. ಜಿನಿಯನ್ನಾಗೆ ಇದ್ರದ್ದು ರಿವ್ಯೂ ಮಾಡ್ತಾ ಇರೋದು ನೋಡಿ. ಇದು ಕ್ಲೀನಿಂಗ್ ಕಂಪ್ಲೀಟ್ ಅಂತ ಬಂದೈತೆ. ಜಸ್ಟ್ ಅಬ್ಸರ್ವ್ ಮಾಡ್ಬೋದು. ಈ ಥರ ಡೀಪ್ ಕಲರ್ಸ್ಗಳಿತ್ತು ಅಂತಂದರೆ ಇದು ಹೋಗಲ್ಲ ಇದು, ಯಾಕೆಂದರೆ ಇದು ಫುಲ್ಲು ನೋಡಿ, ನೀವೇ ಅಬ್ಸರ್ವ್ ಮಾಡಿ. ನಾವು ಕೈಯಲ್ಲಿ ಎಷ್ಟೇ ತಿಕ್ತಾಯಿದ್ರು ಇದು ಹೋಗ್ತಾ ಇಲ್ಲ. ಇದು ಕಲರ್ ಹೀಗೆ ಕೂತ್ಬಿಟ್ಟೈತೆ. ಇದನ್ನ ನಾವು ಮ್ಯಾನ್ಯುಯಲಾಗೆ ಮಾಪ್ ಮಾಡಬೇಕು. ಫ್ರೆಂಡ್ಸ್ ನೋಡಿ, ಫೈನಲಾಗೆ ನಾನು ಈ ಫುಲ್ಲು ಡೀಪ್ ಕ್ಲೀನಿಂಗ್ ಮತ್ತು 2x ಕ್ಲೀನಿಂಗ್ ಮತ್ತು ಅಲ್ಟ್ರಾ ಹೈ ವಾಟರ್ ಫ್ಲೋ ಲೆವೆಲ್ಲು ಕೊಟ್ಟಾಗಲೂ ಇದು ಕಲ್ಲರು ಈ ಥರ ಇರೋದ್ರಿಂದ ಏನಾಗೈತೆ, ಇದು ಕ್ಲೀನ್ ಆಗೈತೆ. ಬಟ್ ಕಲ್ಲರು ಇದು ಹೋಗಲಿಲ್ಲ. ಕೈಯಲ್ಲಿ ಎಷ್ಟೇ ಇದು ಮಾಡ್ತಾಯಿದ್ರು ಇದು ಹೋಗ್ತಾ ಇಲ್ಲ. ಅಂದರೆ ಇಷ್ಟೊಂದು ಡಾರ್ಕ್ ಒಂದು ಕಲರ್ಸ್ನ ಇದು ಕ್ಲೀನ್ ಮಾಡಲ್ಲ. ಎಷ್ಟು ಡೀಪಾಗಿ ಕ್ಲೀನ್ ಮಾಡಿದ್ರೂ ಸಹ ಆ ಕಲೆ ಏನಿದೆ ಹಾಗೆ ಉಳ್ಕೊಬಿಟ್ಟಿದೆ, ಅದು ಹೋಗ್ತಾ ಇಲ್ಲ ನೋಡಿ. ಇಲ್ಲೇ ನಾನು ಆವಾಗಲೇ ಕಲರ್ ಚೆಲ್ಲಿದ್ದು ನೋಡಿ, ಯಾವ ಥರ ಅದು ಬಿದ್ದಿದೆ ಅಂತ ಅಂದ್ಬಿಟ್ಟು. ಈ ಥರ ಒಂದು ಕಲೆ ಅದರಲ್ಲಿ ತೆಗಿಯಲ್ಲ. ಫ್ರೆಂಡ್ಸ್, ಈಗ ಅಬ್ಸರ್ವ್ ಮಾಡಿ, ಇಲ್ಲಿ ಸ್ವಲ್ಪ ಕೆಚಪ್ಪು, ಇಲ್ಲಿ ಸ್ವಲ್ಪ ಸೋಯಾ ಸಾಸ್, ಇಲ್ಲೊಂದು ಸ್ವಲ್ಪ ಟೀ ಚೆಲ್ಲೈತೆ. ಬನ್ನಿ ನೋಡೋಣ ಇಷ್ಟನ್ನ ಇದು ಹೇಗೆ ಕ್ಲೀನ್ ಮಾಡುತ್ತೆ ಅಂತ. ನೋಡಿ, ಇದು ಆಲ್ಮೋಸ್ಟ್ ಆವಾಗಲೇ ಇಲ್ಲಿ ಚೆಲ್ಲಿದಾಗ ಯಾವ ಥರ ಕ್ಲಿಯರ್ ಆಗಿದೆ ಅಂತ ಸರ್ ಮಾಡ್ಬೋದು. ಕ್ಲಿಯರ್ ಆಗಿದೆ ಆಲ್ಮೋಸ್ಟು. ಲೋ ಮತ್ತು ಮೀಡಿಯಮ್ ಸ್ಟೈನ್ಸ್ಗಳು ಇದರಲ್ಲಿ ಮಾಪಿಂಗ್ ಆಗುತ್ತೆ. ಹೆವಿ ಮತ್ತು ತುಂಬ ಗಾಢವಾದಂಥ ಈ ಥರ ಕೆಮಿಕಲ್ ಸ್ಟೈನ್ಸ್ಗಳೆಲ್ಲ ಇದರಲ್ಲಿ ಕ್ಲೀನಿಂಗ್ ಆಗಲ್ಲ. ಫ್ರೆಂಡ್ಸ್, ಎಲ್ಲರಿಗೂ ಒಂದು ಡೌಟ್ ಇರುತ್ತೆ, ಇದು ಮೆಟ್ಲು ಮೇಲಿಂದ ಬೀಳಲ್ವಾ, ಮೇಲಿಂದ ಕೆಳಗಡೆ ಬೀಳಲ್ವಾ, ಸೆನ್ಸರ್ ಹೇಗೆ ವರ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಸುಮಾರು ಜನಕ್ಕೆ ಇದು ಕ್ವಶನ್ಸ್ ಕೇಳಿದರು. ಅದಕ್ಕೆ ಇದನ್ನ ಡೈರೆಕ್ಟಾಗಿ ನಾವು ಚೆಕ್ ಮಾಡೋಣ. ಈಗ ನಾನು ಇದನ್ನು ಟೀಪೈ ಮೇಲೆ ಇಕ್ಕಿದ್ದೀನಿ. ಸ್ಟಾರ್ಟಿಂಗ್ ಅಂತ ಕೊಡೋಣ, ಬನ್ನಿ ನೋಡೋಣ. ಇದು ನೋಡಿ, ಅದು
ಎಡ್ಜಿಗೆ ಬಂದ ತಕ್ಷಣ ತಂತಾನೇ ಅದು ಹಿಂದೆ ಹೋಗ್ಬಿಡುತ್ತೆ. ಅಬ್ಸರ್ವ್ ಮಾಡಿ. ಅದರಲ್ಲಿರೋ ಸೆನ್ಸರ್ಸು ಯಾವ ಥರ ವರ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡಿ. ಟೇಬಲ್ ಇತ್ತು ಅಂತ ಅಂದರೆ ಅಷ್ಟನ್ನು ಮಾತ್ರ ಅದು ಕ್ಲೀನ್ ಮಾಡ್ಕೊಳ್ತೈತೆ. ಫ್ರೆಂಡ್ಸ್, ಇಲ್ಲಿವರೆಗೂ ನಾವು ಇದು ಹೇಗೆ ವ್ಯಾಕ್ಯೂಮಿಂಗ್ ಮಾಡುತ್ತೆ, ಡಿಫ್ರೆಂಟ್ ಪಾರ್ಟಿಕಲ್ಸ್ನ ಯಾವ ಥರ ಇದು ಸಕ್ ಮಾಡುತ್ತೆ, ಮತ್ತು ಹೇಗೆ ಒಂದು ಮಾಪಿಂಗ್ ಮಾಡುತ್ತೆ ಅನ್ನೋದು ಸಹ ನಾವು ನೋಡ್ದು. ನಾನು ಹಳೇದು N8 ಪ್ರೋದು ಒಂದು ವಿಡಿಯೋ ಮಾಡಬೇಕಾದಾಗ ಅದ್ರ ರಿವ್ಯೂಸಲ್ಲಿ ನಾನು ನಿಮಗೆ ನೋ ಮಾಪಿಂಗ್ ಝೋನ್, ನೋ ಬೌಂಡ್ರಿ ಝೋನ್ ಆ ಥರ ಯಾವ ಥರ ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕಲ್ಲಿ ಕೊಟ್ಟಿರ್ತೀನಿ, ಆ ವಿಡಿಯೋ ಚೆಕ್ ಮಾಡಿ. ಮತ್ತು ಇದ್ರದ್ದು ಪರ್ಫಾರ್ಮೆನ್ಸು ನೀವೇ ಸಹ ಲೈವಾಗಿ ನೋಡಿದ್ರಿ. ತುಂಬ ಈಗ ಕೆಮಿಕಲ್ಸ್ ಎಲ್ಲ ನಾನು ಆವಾಗಲೇ ಚೆಲ್ಲಿದೆ, ಅಂದರೆ ಕಲರ್ಸ್ ಎಲ್ಲ ಅದು ಒಂದು ಲೆವೆಲ್ಗಷ್ಟೇ ಕ್ಲೀನ್ ಮಾಡ್ತು, ಪೂರ್ತಿ ಅದು ಕ್ಲೀನ್ ಮಾಡಲಿಲ್ಲ. ಕೊನೆಗೆ ಆ ಕೆಮಿಕಲ್ಲು ಫುಲ್ಲು ನಮ್ಮ ಒಂದು ಟೈಲ್ಸ್ ಮೇಲೆ ಫುಲ್ ಹಾಗೆ ಕೂತ್ಕೊಳ್ತು, ಕೈಯಲ್ಲಿ ಎಷ್ಟೇ ಉಜ್ಜಿದ್ರೂ ಹೋಗಲಿಲ್ಲ. ಆ ಥರ ಕಲೆಗಳನ್ನೆಲ್ಲ ಇದು ತೆಗಿಯಲ್ಲ. ಏನಾದರೂ ಸಣ್ಣ ಪುಟ್ಟ ಲೈಕ್ ನಾನು ಕೆಚಪ್ಪು ಮತ್ತು ಸಾಸು ಜೊತೆಗೆ ಟೀ ಇದನ್ನು ಚೆಲ್ಲಿ ನೋಡಿದೆ, ಅದನ್ನು ಆಲ್ಮೋಸ್ಟ್ ಒಂದು 90% ಇದು ಕ್ಲೀನ್ ಮಾಡಿ, 90 ಅನ್ನೋದಕ್ಕಿಂತ ಒಂದು 95% ಇದು ಕ್ಲೀನ್ ಮಾಡುತ್ತೆ. ಅದು ಬಿಟ್ಟು ಇದು ಫುಲ್ಲು ಡಾರ್ಕ್ ಹೆವಿ ಒಂದು ಕಲೆಗಳನ್ನ ಕ್ಲೀನ್ ಮಾಡಲ್ಲ. ಜೊತೆಗೆ ವ್ಯಾಕ್ಯೂಮಿಂಗಲ್ಲಂತೂ ಸೂಪರ್, ಅದರಲ್ಲಂತೂ ಯಾವುದೇ ಡೌಟ್ ಬೇಡ. ನೀವೇ ಅಬ್ಸರ್ವ್ ಮಾಡಿರ್ಬೋದು, ನಾನು ಆಲ್ರೆಡಿ ಒಂದು ಸತಿ ನಾನು ಇದನ್ನು ಆವಾಗಲೇ ತೋರಿಸ್ದೆ. ಈಗ ನೋಡಿ ಮತ್ತೆ ಎಷ್ಟು ನೋಡಿ ಯಾವ ಥರ ನಾನು ಆವಾಗಲೇ ಪೇಪರ್ಸು ಅದೆಲ್ಲ ಹಾಕಿದಾಗ ಇಲ್ಲಿ ಯಾವ ಥರ ಕಲೆಕ್ಟ್ ಆಗಿದೆ ಅನ್ನೋದು ನೋಡಿ. ವ್ಯಾಕ್ಯೂಮಿಂಗ್ ಅಂತೂ ಸೂಪರ್, ಸಕ್ಷನ್ ಪವರ್ ಅಂತೂ ತುಂಬ ಸೂಪರ್ ಆಗಿದೆ, ಅದರಲ್ಲಿ ಯಾವುದು ಡೌಟ್ ಏನಿಲ್ಲ. ಬಟ್ ಮಾಪಿಂಗಲ್ಲಿ ಹಾರ್ಡ್ ತುಂಬ ಗಾಢವಾದ ಕಲೆಗಳನ್ನ ಇದು ತೆಗಿಯಲ್ಲ. ಒಂದು ಮೈಲ್ಡ್ ಆಗಿರೋ ಒಂದು ಕಡಿಮೆ ಕಲೆ ಇರೋದನ್ನ ಇದು ಆರಾಮಾಗಿ ಕ್ಲೀನ್ ಮಾಡುತ್ತೆ. ಫೈನಲಿ ಒಂದು N10ಗೂ N8 ಪ್ರೋಗೂ ಟೆಕ್ನಿಕಲ್ ಡಿಫ್ರೆನ್ಸಿಯೇಷನ್ ಏನಂತ ನೋಡ್ದು. ಬಟ್ ಪರ್ಫಾರ್ಮೆನ್ಸಲ್ಲಿ ಡಿಫ್ರೆನ್ಷಿಯೇಷನ್ ಅಂತ ನನ್ನನ್ನು ಜೆನ್ಯೂನ್ ಒಪಿನಿಯನ್ ಕೇಳ್ತು ಅಂತಂದರೆ N10 ಕಂಪೇರ್ ಮಾಡಿದ್ರೆ N8 ಪ್ರೋ ಒಂದು 5% ಅದರದ್ದು ಪರ್ಫಾರ್ಮೆನ್ಸ್ ಎಫಿಷಿಯನ್ಸಿ ಚೆನ್ನಾಗೈತೆ ಅಂತ ನನ್ನ ಒಪಿನಿಯನು. ಫ್ರೆಂಡ್ಸ್, ಎಲ್ಲರಿಗೂ ಒಂದು ಇಮ್ಯಾಜಿನೇಷನ್ ಇರುತ್ತೆ, ಓ ರೋಬೋ ಈ ಥರ ಕ್ಲೀನ್ ಮಾಡುತ್ತಾ, ಆ ಥರ ಕ್ಲೀನ್ ಮಾಡುತ್ತಾ, ಓಕೆ ಇಷ್ಟು ಕಲೆ ಅದು ಕ್ಲೀನ್ ಮಾಡುತ್ತಾ. ಮತ್ತು ಮೇಲ್ಗಡೆ ಈಗ ನಾನು ಅವಾಗಲೇ ಟೇಬಲಲ್ಲಿ ಸಹ ನಿಮಗೆ ಇಟ್ಟು ನಾನು ಲೈಕ್ ಚೆಕ್ ಮಾಡಿದೆ, ಇದು ಮೆಟ್ಲಿಂದ ಕೆಳಗಡೆ ಬಿದ್ದೋಗುತ್ತಾ, ಕೆಳಗಡೆ ಬೀಳಲ್ವಾ ಅನ್ನೋದು ಎಷ್ಟೊಂದು ಒಂದು ಡೌಟ್ಗಳು ಇರ್ತವೆ. ಆಲ್ಮೋಸ್ಟ್ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ವಿಡಿಯೋದಲ್ಲಿ ಇದು ಹೇಗೆ ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂತ ರಿವ್ಯೂ ಮಾಡಿದ್ದೀನಿ. ಯಾರು ಬೈ ಮಾಡಬೇಕನ್ನೋದಿತ್ತು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕಲ್ಲಿ ಕೊಟ್ಟಿದ್ದೀನಿ. ಇವಾಗ ಅಮೆಝಾನ್ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ನಡೀತಾ ಇರೋದ್ರಿಂದ ಇದು ಪ್ರೈಸು ಇವಾಗ ಕಡಿಮೆ ಇದೆ. ಪರ್ಚೇಸ್ ಮಾಡೋರು ಇವಾಗ ಪರ್ಚೇಸ್ ಮಾಡ್ಬೋದು. ಆಮೇಲೆ ಇದು ಪ್ರೈಸು ಡೆಫಿನೆಟ್ಲಿ ಇದು ಇನ್ಕ್ರೀಸ್ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.